ಇಂಪ್ಲಿಮೆಂಟ್ ಮಾಡಿದಾರ ಬಜೆಟ್ಗಳನ್ನ? ಏನಕ್ಕೆ ಬೇಕು ಆ ಬಜೆಟ್ ಹೇಳಿ. ನಾವು ಲೆಕ್ಕ ಹಾಕಿದ್ವಿ 50% ಮೇಲೆ ದುಡ್ಡು ರಿಲೀಸ್ ಆಗಿದೆ, 50% ಮೇಲೆ ರಿಲೀಸ್ ಆಗಿದೆ. ಓದಿ ಯಡಿಯೂರಪ್ಪನವರ ಲೀಡರ್ಶಿಪ್ ಅಲ್ಲಿ ಮ್ಯಾನಿಫೆಸ್ಟೋ ತಂದು 3 ವರ್ಷ ಮಾಡಬಹುದಾಗಿತ್ತು ಮ್ಯಾನಿಫೆಸ್ಟೋ. ಒಂದೇ ವರ್ಷಕ್ಕೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ. 3 ವರ್ಷದಲ್ಲೂ ಅವ್ರ ಕೇಳಿ ಆ ಮ್ಯಾನಿಫೆಸ್ಟೋನ ಇಂಪ್ಲಿಮೆಂಟ್ ಮಾಡೋಕ್ಕಾಗಲಿಲ್ಲ. ಇನ್ನೇನು ಅಂತ ಓಟ್ ಕೇಳ್ತಾರೆ. ಈಗ ನೀವೇನು ಹೇಳ್ತೀರಿ, ವರ್ಷಕ್ಕೆ ಬಹಳ ದೊಡ್ಡ ರಾಮಮಂದಿರ ಕಟ್ತಾರೆ ಅಂತ. ಈ ರಾಮಮಂದಿರ ಆರು ಕಟ್ಟು, ಆಂಜನೇಯ ಮಂದಿರ ಆರು ಕಟ್ಟು, ಸೀತೆ ಮಂದಿರ ಆರು ಕಟ್ಟು, ಅಶ್ವತ್ಥನಾರಾಯಣ ಮಂದಿರ ಆರು ಕಟ್ಟು, ಬಸವರಾಜ ಮಂದಿರ ಆರು ಕಟ್ಟು, ಯಡಿಯೂರಪ್ಪನವ್ರ ಮಂದಿರ ಆರು ಕಟ್ಟು. ಯಾರು ನಮ್ದೇನು ತಗರಾಲೇನಿಲ್ಲ. ನಾನೆಲ್ಲ ಕಾಂಗ್ರೆಸ್ ಅವಲ್ಲಿ ವಿಧಾನಸಭೆ ಮುಂದೆ ಹೇಳಿದೆ, ನೀ ನಮ್ಮ ಮಂದಿರ ಕಟ್ಟದಿಲ್ಲಪ್ಪ, ನೀ ರಾಮನಗರದಲ್ಲಿ ಒಂದು ನಿನ್ BJP ಆಫೀಸ್ ಕಟ್ಟು ಸಾಕು, ನನಗಿದು ರಾಮ ಮಂದಿರ, ಇದು ನನ್ನ ದೇವಸ್ಥಾನ, ಇದು ದಿಸ್ ಇಸ್ ಮೈ ಟೆಂಪಲ್. ಅಲ್ಲಿ ಕೆಂಗಲ್ ಹನುಮಂತಯ್ಯನವರು ರಾಮನ ಬಂಟ, ರಾಮನ ತಂದೆ ದಶರಥ ಮಹಾರಾಜನ ದೇವಸ್ಥಾನ ಎಲ್ಲೂ ಕಟ್ಟಲಿಲ್ಲ, ರಾಮನ ಬಂಟ ಆಂಜನೇಯ ದೇವಸ್ಥಾನ ಕಟ್ಟವ್ರೆ. ಅಂದ್ರೆ ಯಾರು ಸಮಾಜಕ್ಕೆ ಸೇವೆ ಮಾಡ್ತಾರೆ ಸಮಾಜ ಅವನ ಗುರುಸ್ತದೆ ಅಂತೇಳಿ ರಾಮ ಮಂದಿರ ಅಂತ ಹೆಸರಿಟ್ಟವ್ರು. ಕುಲೋಸ್ಪೇಟೆ ಅಂತಿತ್ತು ಬ್ರಿಟಿಷರ ಕಾಲದಲ್ಲಿ, ಆಗ ರಾಮಂದ್ರ ರಾಮನಗರ ಅಂತ ಇಟ್ಟವ್ರೆ. ಸೊ ಹಂಗೆ ಅದೇನ ಕಸ ಗುಡಿಸ್ತೀನಿ ಅಂತ ಹೇಳಿದ್ದಲ್ಲ, ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು. ಏನ್ ಕ್ಲೀನ್ ಮಾಡಿದಂದು, ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕುಡಿಲಿ ಅಂದ್ರೆ ನಾವು ಬಂದು ಅರ್ಕಾವತಿ ನೀರಲ್ಲಿ ಹೋಗಿ ಈ ಬೆಂಗಳೂರು ಕೊಚ್ಚೆ ನೀರು ಹೋಗ್ತಾ ಇದೆಯಲ್ಲ, ಏನಾದ್ರು ಒಂದಿನ ಕ್ಲೀನ್ ಮಾಡಿಸಿದಾನ ಅದನ್ನ? ಇಲ್ಲ ಏನಾದ್ರು ಒಂದು ಕರಪ್ಷನ್ ನಿಲ್ಸಿದಾನ? ಏನಿಲ್ಲ. ಕರ್ನಾಟಕ ಹ್ಯಾಸ್ ಬಿಕಮ್, ನೀವು ನಾನು ಇನ್ನೂ ಅದನ್ನ ಬಿಚ್ಚಿಟ್ಟಿಲ್ಲ. ಸ್ಕಿಲ್ ಡೆವಲಪ್ಮೆಂಟ್ ಅದು, ಸ್ಕಿಲ್ ಡೆವಲಪ್ಮೆಂಟ್ ಏನೇನು ನಡೆದಿದೆ ಅಂತ ಈ ಮುಂದಕ್ಕೆ ನಾನು ಮಾತಾಡ್ತೀನಿ. ನಾವು ಯಾರು ದುಡ್ಡು ಹೋಯ್ತು ಏನೋಯ್ತು, ನಮ್ಮ IT ಮಿನಿಸ್ಟರ್ ಸ್ವಲ್ಪ ಎಕ್ಸೈಸ್ ರಿಸರ್ಚ್ ಮಾಡಬೇಕು. ಯಾರ್ಯಾರಿಗೆ ಅದೆಲ್ಲ ಅದೇನೋ ದುಡ್ಡು ಕೊಡ್ಬೇಕಲ್ಲ, ಸ್ಟಾರ್ಟ್ಅಪ್ಗಳಿಗೆ ಯಾರ್ಯಾರು ಕೊಟ್ಟಿದ್ದಾರೆ, ಏನ್ ಕೊಟ್ಟಿದ್ದಾರೆ, ಅವ್ರು ಏನ್ ಮಾಡಿದ್ದಾರೆ, ಅವೆಲ್ಲ ಅದನ್ನ ತೆಗೆದಿರೋ ತೆಗಿಯೋಣ. ಯೂನಿವರ್ಸಿಟಿದು ನಮ್ಮ ಪ್ರತಾಪ್ ಸಿಂಹನ್ ಹೇಳ್ಬಿಟ್ಟಿದ್ದಾರಲ್ಲ, ಪ್ರತಾಪ್ ಸಿಂಹನ್ಕಿನ್ನ ಮಾತು ಯಾರು ಹೇಳ್ಬೇಕಾ?